नमस्ते वीक्षकरे, इवत्तु निमगे सिंपल आगि फिश फ्राई माडोदे हेगे अंत हेळ्कोड्तीनि। नानु फिश फ्राईगे पाम्लेट मीन तगोंडिदीनि, पाम्लेट मीन तगोंडिदीनि। इदु जास्ति पदार्थगळु बेकागिल्ल, बेगनु आगुत्ते। नोडि सिंपल आगि माडोण अंत पाम्लेट मीन नानु 1 केजी तगोंडिदीनि। बेकागिरो सम पदार्थगळु धनिया पुडि, खार पुडि, निंबेहण्णु, करिबेवु, गरं मसाला, ರುಬ್ಕೊಂಡಿರಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪೌಡ್ರು। ಈಗ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ, ಫ್ರೈ ಮಾಡೋ ವಿಧಾನ ಹೇಗೆ ನೋಡೋಣ। ಮೊದಲಿಗೆ ಒಂದು ಬೌಲ್ ತಗೊಳ್ಳೋಣ, ಖಾರ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪೆಪ್ಪರ್ ಪೌಡರ್, ನಿಂಬೆ ಹುಳಿ ಸ್ವಲ್ಪ ಜಾಸ್ತಿನೇ ಇರಲಿ, ಮೀನಿಗೆ ಹುಳಿ ಇದ್ದಷ್ಟು ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ। ಕರಿಬೇವು, ಉಪ್ಪು, ಸಾರಿ ವೀಕ್ಷಕರೇ, ಅರಶಿನ ಪುಡಿ ತೋರಿಸೋದು ಮರ್ತೋಗಿದ್ದೆ, ಅರಶಿನ ಪುಡಿ ಹಾಕೋಬೇಕು। ಈಗ ಈಗ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳೋಣ। ನೋಡಿ ನೀರು ಹಾಕಿ ಕಲಸ್ಕೊಂಡು ನಂತರ ಎಣ್ಣೆ ಹಾಕು, ಮಸಾಲೆ ರೆಡಿ ಮಾಡಿಕೊಂಡು। ಈಗ ಒಂದೊಂದೇ ಮೀನಿಗೆ ನಾವು ಕೋಟ್ ಮಾಡ್ಕೊಳ್ಳೋಣ। ನಮಗೇನೆ ಮುಗ್ಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಮಸಾಲೆದು, ಆ ಕರಿಬೇವು ಹಾಕಿರ್ತೀವಲ್ಲ ಅದ್ರದ್ದು ಘಮ ಚೆನ್ನಾಗಿರುತ್ತೆ, ಪೆಪ್ಪರು, ಕರಿಬೇವು। ಇದಕ್ಕೇನು ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು ಏನು ಬೇಕಾಗಿಲ್ಲ। ಇದೇ ಥರ ಎಲ್ಲ ಉಳಿದಿರೋ ಮೀನು ತುಂಡುಗಳಿಗೆ ನಾವು ಮಸಾಲೆ ಹಚ್ಕೊಂಡು ಬರೋಣ। ನೋಡಿ ಈಗ ಎಲ್ಲ ಪೀಸಸ್ಗೂ ನೀಟಾಗಿ ನಾನು ಮಸಾಲೆ ಹಚ್ಚಿ ಇಟ್ಕೊಂಡಿದ್ದೀನಿ। ಇದನ್ನು ಅರ್ಧ ಅವರ್ ನೆನೆಯಕ್ಕೆ ಬಿಡಬೇಕು, ಯಾಕೆಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ। ಅರ್ಧ ಅವರ್ ನೆನೆಯಕ್ಕೆ ಬಿಡಿ, ನಿಮಗೆ ಬೇಕಂದರೆ ಅರ್ಧ ಅವರು ಫ್ರಿಜ್ಜಲ್ಲಿ ಕೂಡ ಇಟ್ಟು ಮಾಡ್ಬೋದು, ನಾನು ಫ್ರಿಜ್ಜಲ್ಲಿ ಇಕ್ಕಿಲ್ಲ। ಹಾಗೆ ಅರ್ಧ ಅವರು ಇಟ್ಟು ನಾನು ಫ್ರೈ ಮಾಡ್ತೀನಿ। ನೋಡಿ ಅರ್ಧ ಅವರ್ ಆಗಿದೆ, ಚೆನ್ನಾಗಿ ಉಪ್ಪು ಖಾರ ನೆಂದಿದೆ, ಹಂಚಿಟ್ಟಿದ್ದೀನಿ, ಹಂಚಿ ಚೆನ್ನಾಗಿ ಕಾದೈತೆ। ಈಗ ಎಣ್ಣೆ ಸುರ್ಕೊಳ್ಳೋಣ, ಬಡ್ ಬಡ್ ಸಣ್ಣ ಉರಿಲಿ ಇಟ್ಟಿದ್ದೀನಿ।
ನೋಡಿ ಆಗಿದೆ ಮಸಾಲೆ ಎಲ್ಲ ನೋಡಿ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಾಗಿದೆ ಇದು ತವಾ ಫ್ರೈ ನೀವು ಬೇಕಾದರೆ ಡೀಪ್ ಫ್ರೈ ಕೂಡ ಮಾಡ್ಕೋಬಹುದು ನೋಡಿ ಇದಾಗಿದೆ ಬ್ರೆಡ್ ಹಾಕೋಣ ಇದು ಇವತ್ತಿನ ಫಿಶ್ ಫ್ರೈ ಸಿಂಪಲ್ ಆಗಿ ಮಾಡಬಹುದು ಜಾಸ್ತಿ ರುಬ್ಬ ಅಂತದಿಲ್ಲ ಜಾಸ್ತಿ ಮಸಾಲೆ ಐಟಮ್ಸ್ ಇಲ್ಲ ಸಿಂಪಲ್ ಆಗಿ ಮಾಡ್ಕೋಬಹುದು ಇಷ್ಟ ಆದ್ರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವಂದನೆಗಳು ಥ್ಯಾಂಕ್ ಯು